ಎಲ್ಲಾ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ Z5 ನಲ್ಲಿ ಈಗಲೇ ಆಪ್ ಡೌನ್ಲೋಡ್ ಮಾಡಿ. ಶ್ಯಾಮ, ಅದೆಲ್ಲ ನಾಳೆ ಇಟ್ಕೋಬಹುದು ತಾನೆ, ಇವಾಗ ಯಾಕೆ ಮಾಡ್ಬೇಕು ಹೇಳು. ಇದೇನ್ ದೊಡ್ಡ ಕೆಲ್ಸ ಹೇಳಿ, 5 ನಿಮಿಷದ ಕೆಲ್ಸ ಅಲ್ವಾ? 5 ನಿಮಿಷದ ಕೆಲ್ಸನ, 10 ನಿಮಿಷದ ಕೆಲ್ಸನ ಅಂತಲ್ಲ, ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡ್ ಬಂದಿದೀವಲ್ವಾ, ಸುಸ್ತಾಗಿರ್ತೀಯ ಅಂತ. ನನ್ಗೇನು ಸುಸ್ತಾಗಿಲ್ಲ. ಇಷ್ಟಕ್ಕೂ ಸುಸ್ತಾಗಕ್ಕೆ ನಾನೇನಾದ್ರೂ ಕಾರ್ ಓಡಿಸಿದ್ನ? ಪಾಪ, ಅಷ್ಟು ದೂರದಿಂದ ನೀವು ಕಾರ್ ಓಡಿಸಿ ಸುಸ್ತಾಗಿರ್ಬೇಕು. ಬೇಗ ನಿದ್ರೆ ಮಾಡಿ. ಶ್ಯಾಮ, ನಾಳೆ ನಾವು ಶಾಪಿಂಗ್ ಹೋಗ್ಬೇಕು. ಅದೇ ಮಸಾಲ ಶಾಪಿಂಗ್ ಹೋಗ್ಬೇಕಲ್ಲ. 2 ಡೇಸ್ ಆಫೀಸಲ್ಲಿ ಇರ್ಲಿಲ್ಲ ಅಲ್ವಾ, ನಾಳೆ ಸ್ವಲ್ಪ ಹೆವಿ ವರ್ಕ್ ಇರ್ಬೋದು. ನೋ ಪ್ರಾಬ್ಲಮ್, ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಬಂದ ತಕ್ಷಣ ಶಾಪಿಂಗಿಗೆ ಹೋಗೋಣ, ಓಕೆ? ಹಾಗೆ ಮಾಡೋಣ ರೀ. ಹಾಗೆ ಮಾಡೋಣ ಅಂತೀಯಲ್ಲ, ನಾನೇನು ಹೇಳಿದೆ ನಿನಗೆ? ನಿಧಾನವಾಗಿ ನಿಂಗೆ ಇಂಗ್ಲೀಷ್ ಕಲಿಸ್ತೀನಿ ಅಂತ ಹೇಳಿದೆ ತಾನೆ? ನಾನು ಓಕೆ ಅಂದಾಗ ನೀನು ಕೂಡ ಓಕೆ ಅಂತ ಹೇಳಬೇಕು. ಈಗ ನೀನು ವಿಲೇಜಲ್ಲಿ ಇರೋದಿಲ್ಲ, ಸಿಟಿನಲ್ಲಿದೀಯ. ಅದರಲ್ಲೂ ಆನಂದ ಗಜಪತಿ ವರ್ಮ ಅವರು ಸೊಸೆ ನೀನು. ಕನಿಷ್ಠ ಥ್ಯಾಂಕ್ಸ್, ಓಕೆ, ಸಾರಿ ಇಂಥ ವರ್ಡ್ಸ್ ಕೂಡ ಬರೆದಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಇನ್ಮೇಲೆ ನಾನು ಓಕೆ ಅಂದ್ರೆ ನೀನು ಕೂಡ ಓಕೆ ಅನ್ಬೇಕು, ಓಕೆ? ಓಕೆ. ಯಾರಿಗಾದ್ರೂ ಥ್ಯಾಂಕ್ಸ್ ಹೇಳೋ ಹಾಗಿದ್ರೆ ಥ್ಯಾಂಕ್ಸ್ ಅಂತಾನೆ ಹೇಳಬೇಕು. ಅದನ್ ಬಿಟ್ಟು ಅಚ್ಚ ಕನ್ನಡದಲ್ಲಿ ಕೃತಜ್ಞತೆಗಳು ಈ ತರ ದೊಡ್ಡ ದೊಡ್ಡ ಶಬ್ದ ಎಲ್ಲ ಹೇಳಬಾರದು, ಓಕೆ? ಓಕೆ. ಯಾರಾದ್ರೂ ಗುಡ್ ನೈಟ್ ಅಂತ ಹೇಳಿದ್ರೆ ಗುಡ್ ನೈಟ್ ಅಂತಾನೆ ಹೇಳಬೇಕು, ಶುಭರಾತ್ರಿ ಅಂತ ಹೇಳಬಾರದು, ಸರಿನಾ? ಸರಿ, ಯಾರಾದ್ರೂ ಗುಡ್ ನೈಟ್ ಹೇಳಿದ್ರೆ ಗುಡ್ ನೈಟ್ ಅಂತಾನೆ ಹೇಳ್ತೀನಿ, ಶುಭರಾತ್ರಿ ಅಂತ ಹೇಳಲ್ಲ, ಸರಿನಾ ರೀ? ಓಕೆ, ಗುಡ್ ನೈಟ್. ಗುಡ್ ನೈಟ್. ಅದು ಎಲ್ಲಾ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ Z5 ನಲ್ಲಿ ಈಗಲೇ ಆಪ್ ಡೌನ್ಲೋಡ್ ಮಾಡಿ.